ನಮಸ್ಕಾರ ವೀಕ್ಷಕರೇ ಈ ನಿಮ್ಮ ಕೂಲ್ ಕೂಲ್ ಆತ್ಮೀಯ ಆಕುಲ್ ಸೂಪರ್ ಆಗಿ ಮತ್ತೆ ವಾಪಸ್ ಬಂದಿದ್ದಾನೆ ಆಂಟಿರು ತುಂಟಿರು ಕುಡಿಮೀಸೆ ಪಂಟರು ಬಿಳಿಗೋಡೆ ಪೇಂಟರ್ ಇವರನ್ನೆಲ್ಲ ಕುಣಸಕ್ ಬಂದಿಲ್ಲ ನಗಸಕ್ ಬಂದಿದ್ದಾನೆ ತಪ್ಪಳು ಹೊಡಿಬೇಕಮ್ಮ ಹ್ಯೂಮರಸ್ ಕಾಮಿಡಿ ಕೇಳಿದ್ರಿ ಆದ್ರೆ ಇದು ಗ್ಲಾಮರಸ್ ಕಾಮಿಡಿ ಐಸೆ ನಗಬೇಕು ಇಡೀ ಕರ್ನಾಟಕಕ್ಕೆ ನಾನು ಕಚ್ಚಗುಳಿ ಇಟ್ರೆ ಕೀಳ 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 ನಗಬೇಕಮ್ಮ याके अंद्रे आडु मुट्टिद सोप्पिल्ल ई अकुल माडदे इरो आ तारगळे इल्ल ई अकुल गे हुडुगिरो अंद कामिडी गे अकुले चंद ओडिदे तप्पळे अकुल बायल्लि शायरी बर्ता इदे आग्लिंद नोड्ता इदीनि तीर नोड्ता इद्रि नीवु अकुल अंगल्ल नीवु कूड नीवु होगु इब्रु होगबिडि प्लीज इवर याके हिंदे गोता नन नगु बे सपोर्ट सविद हद् नमेलर लाइफ कॉमेडी इयर अंतपड़ी या मजा भारत नडस्ता इट इज निम्म आत्मीय श्री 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 इन निम्म आत्मीय अकुल जो कॉमेडी सेरिद्रे मुगीतु इदु निम्म 32 हल्लुगळ मेले आणे माडि हेळ्ता इदीनि नग नग्ता इरोदु कन्फर्म सो तमेल्लरिगू वेलकम टू मजा भारत। नम्म मोदलने कंटेस्टेंट करियोण सिक्कापट्टे होट्टे ब्लास्ट आगोतर नगस्तारे इवरु ईग निम्मन्न नगसक्के बर्तिरोंत आ महान व्यक्ति यार गोत्ता बा मगने ओहो ए निरंजन Are you kidding, Nina? यावग मग anchoring बिट contestant आगे दिया? Hey, but actually contestant आगे try मारती दिया। आगे continue मारु। ना आशीर्वाद निर्मल सदा ये दे। उज्जैन कल कौन डू comedy नागी दिला? हाँ। एल्डर नक्सल के अंदर। या? Hello. First contestant. Hello. Let's welcome. Onimsha. Onimsha. हाँ। नन्हे show के बंदु नन्हे ने welcome मारती दिया? Nina. उज्जैन कल कौन डू नाना Nina. Are you kidding? टीके उद्योग दिन आचे हाकि कॉमेडियन बट इन चेना नग्तुरी कर्नाटक निम्गोस्कर कायता इदे एल्लरू नग्बेकु अंत कायतिद्दारे उद्योग बेकु ओप्कोतिनि बट निंतर इरोवर उद्योगनेल्ल नम्मदे अंत अनबारदु अल्ल एल्लेल्लू नीने इर्तियल्लप्प ಒಂದ ಕಡೆ ಹೋಗ್ತ್ಯಾ ತಾಯಿ ಮನೆ ಅಂತ್ಯಾ ಹೌದು ಇನ್ನೊಂದ ಕಡೆ ಹೋಗ್ತ್ಯಾ ಇನ್ನೊಂದ ಚಾನೆಲ್ ಗೆ ಹೋಗ್ತ್ಯಾ ತಂದೆ ಮನೆ ಅಂತ್ಯಾ ಏನಪ್ಪ ನಿಂದ ಅದ್ವಾನ ಏನಪ್ಪ ನಿಂದ ಕತೆ ಕುಟುಂಬ ಅಂದ್ರೆ ಎಷ್ಟು ಜನ ಇರ್ತಾರಪ್ಪ ಕರ್ನಾಟಕ ನಮ್ಮ ಕುಟುಂಬ ಆದ್ಮೇಲೆ ಎಲ್ಲ ಚಾನೆಲ್ ನಮ್ಮ ಕುಟುಂಬದವರು ಅಲ್ವೇ ಈ ಅಕ್ಕಲೆ ಹೀಗೆ ಸಿನ್ನ ಯಾವ ಶೋ ನಲ್ಲಿ ನೋಡಿದ್ರು ತುಪುಕ್ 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 ಅಂತ ಹೋಗಿಸ್ಕೊತಾ ಇರ್ತ್ಯಾ ಅಲ್ಲ ಜಡ್ಜಸ್ ಗೆ ಕಾಳಾಗ್ತಾ ಇರ್ತ್ಯಾ ನಿಂದು ಒಂದು ಆಂಕರಿಂಗ್ ಆಗೋದು ಹಾ ಬಿಡ್ರಿ ಚಪ್ಪಲಿ ಬಿಡ್ರಿ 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 ಇದು ಡ್ಯಾನ್ಸ್ ಶೋ ಅಲ್ಲ ಇದು बंद तक फुल डांसिंग ओपनिंग तक तक कर्टिग बैंकल बंदर हाकबिट नगु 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 अंत अद्रे गए कॉमेडी शो ना तुम वीक दयु हमबिटूज ना हम कल सेक्यूरीटी गार्ड अथ नम प्रतिभा विचार गोत्री आयपन ट्रेन ऐनो हमें गुरुकाणिके को बंदे कैंसल अन्सता है ಬಟ್ ಎನಿವೇಸ್ ಹಂಗ ಹಂಗ ಹಂಗಲ ಮಾಡಬೇಡ ಹಂಗಲ ಮಾಡಬೇಡ ಹಂಗಲ ಮಾಡಬೇಡ ನಮ್ಮ ನಿಮ್ಮಲ್ಲಿ ಯಾಕಪ್ಪ ಜಗಳ ಕಾಣಿಕೆ ಗಿಣಿಕೆ ಅಂತೆಲ್ಲ ಹೇಳಿದ್ಯಾ ಸೋ ಇಬ್ರು ಹೋಸ್ಟ್ ಮಾಡಬೇಡ ಈ ಶೋನ ಸೋ ಮಜಾ ಭಾರತನ ಅಕುಲ್ ಬಾಲಾಜಿ ಎಕ್ಸ್ಟೆನ್ಷನ್ ದೇಶಪಾಂಡೆ ನೋ ನೋ ನಾವು ಆ ತರ ಅಲ್ಲ ಮತ್ತೆ ಯಾವುದಾದ್ರೂ ಒಳ್ಳೆ ಬ್ಯೂಟಿಫುಲ್ ಹುಡುಗಿ ಪಕ್ಕದಲ್ಲಿ ಇದ್ರೆ ಮಾತ್ರ ಪಕ್ಕದಲ್ಲಿ ಫಿಗರ್ ಇರಬೇಕು ಅಕುಲ್ ಟ್ರಿಗರ್ ಆಗಬೇಕು ಎಂತ ಸತ್ಯ ಹೇಳ್ಬಿಟ್ಟಪ್ಪ ಎಂತ ಸತ್ಯ ಹೇಳ್ಬಿಟ್ಟಪ್ಪ ಅಲ್ಲ ನೀನ್ ಮಾತ್ರ ಆಂಕರಿಂಗ್ ಮಾಡಕ್ಕೆ ಒಳ್ಳೊಳ್ಳೆ ಫಿಗರ್ ಗಳನ್ನ ಸೆಲೆಕ್ಟ್ ಮಾಡ್ಕೊಂಡ್ ಬಿಡ್ತೀಯಾ ನಾನು ಉಪ್ಪು ಹುಳಿ ಕರತಿನ ಆಂಕರ್ ಆಗೋದು कोस्टल बेड़गी टोटल बिंदास हुड़गी बिग बॉस बेड़गी संजना संजना भुवन आंकर आगे बंद आंकर बंद आंकरी
ನೆಡಿ ಮೇಜೆ ಬರುತ್ತಲ್ಲಿ ಎದಿರಲ್ಲಿ ಅಂತಾನೆ. ಚಂದ್ರುಳ್ಳಿ ಚೆಲುವೆ ಈಗ ನಿಮ್ಮ ಮುಂದೆ ಬರ್ತಾ ಇರೋದು. ನಮ್ ಬಿಗ್ ಬಾಸ್ ಅಲ್ಲಿ ಆತರದವ್ರು ಯಾರಿದ್ರು? ಯಾ ನಿನ್ ಕಣ್ ಕಾಣ್ಲಿಲ್ಲ ಆ ಟೈಮಲ್ಲಿ, ಈ ಕಣ್ ಮಿಡಿಸ್ಕೊಂಡು ನೋಡು. Sheetal, what a performance, Sheetal! Nan jothe anchoring madak bandidiya, Sheetal. How sweet of you, Sheetal. I really like. Come on, Guru, namaskar madri. Ippi bro, nan jothe anchoring madta idare ivattu. Illa ma. Wow. Ala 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 ala. Onimsha. Onimsha. Yaro bubbly, bedagi. Sundri. How do? Pula. Bye. Adi inda mudi varu nodu. Ala bye. Laddu eduthiri inda mention kai eduthala guru. ओके विचार मजाभारत होस्ट एंड दोस्त निम्म निरंजन देशपांडे ना को एंकर्स अकुल बालाजी एंड शीतल शेट्टी चपाले समाधानी पकदल ब्यूटिफुल हुडगी बेकु अंत नान अकुल जोते मात्र एंकरिंग निरंजन चैनल अग्रीमेंट सील साइन हाक कळसवरे इफ यू वांट सी इट नोडु होदु अकुल अंत बर्तिदिया हाउदु इदे शो मेजर हाईलाइट बंदु अकुल अंत बर्तिदिया हाउदु इदे मत्ते इशो एंकर नाने अष्टे ईग नी हेळु इशो एंकर नीना नाना नोडु दंगाग बिट्ट ಇಲ್ಲಿ ಬರ್ದಿರೋದ್ ನಿಜ ಶೋ ಆಂಕರ್ ನೀನೆ ಆದ್ರೆ ಮಜಾ ಭಾರತ ಈ ಶೋಗಲ್ಲ ಮುಂದಿನ ಶೋಗೆ ಅಂತ ಇದೆ ಅಕುಲ್ ಸರ್ ಸಾರಿ ನಿಮ್ಮ ಎಕ್ಸೈಟ್ಮೆಂಟ್ ನಮಗೆ ಅರ್ಥ ಆತೆ ಬೆಳಗ್ಗೆ ಎದ್ದ ತಕ್ಷಣ ಶೂಟಿಂಗ್ ಹೋಗೋ ಅಭ್ಯಾಸ ನಿಮಗೆ ಹೌದು ದಾರಿಲಿ ಯಾವ ಸ್ಟುಡಿಯೋ ಸಿಗುತ್ತೆ ಪಾಪ ಆ ಸ್ಟುಡಿಯೋಗೆ ನುಗ್ಗಿಬಿಡ್ತೀರಾ ನೀವು ಹೋಸ್ಟ್ ಕರೆಕ್ಟ್ ಬಟ್ ಮಜಾ ಭಾರತ ಅಲ್ಲ ಸರ್ ನಿಮ್ಮ ಶೋ ದೇವಿಟ್ ಅಲ್ಲಿಂದ ಹೊರಡ್ಬಿಡಿ ಸರ್ ಏನು ಗೊತ್ತಾ ಅಕುಲ್ ಏನು ಗೊತ್ತಾ ಸುಮ್ಮನೆ ಕರಕೊಂಡು ಹೋಗ್ತಾ ಇರೋದು ಕ್ಯಾರವನ್ ನಿಲ್ಸಿದ್ರೆ ಒಳಗೆ ಹೋಗ್ಬಿಟ್ಟು ನಂದೇ ಶೂಟಿಂಗ್ ಹೋಗ್ಬಿಡೋದು ಈ ತರ ಅಭ್ಯಾಸ ಇದೆ ಅಲ್ಲ ಇದು ಕ್ಯಾಮೆರಾ ನನ್ನ ವೀಕ್ನೆಸ್ ಅಲ್ಲ ಅದ್ನಿಜ ಕ್ಯಾರವನ್ ನಿನ್ನ ವೀಕ್ನೆಸ್ ಅಂತ ಗೊತ್ತಾಗಿದೆ ಆಕ್ಚುಲಿ ಈ ಸೆಟ್ ಕೂಡ ನನ್ನ ತವರ ಮನೆ ಇದ್ದಂಗೆ ಹೌದಪ್ಪ ಯಾವ ನಿನ್ನ ತವರ ಮನೆ ಅಲ್ಲ ಹೇಳು ಈಗ ಏನು ಮಾಡಬೇಕು ನಾನು ದಯವಿಟ್ಟು ಹೋಗಬೇಕು ಅಂತ ನಾವು ಒಳ್ಳೆ ಮಾತಲ್ಲ ಹೇಳ್ತಾರೆ ಶೀತಲ್ ಅಕುಲ್ ಇಟ್ಸ್ ಓಕೆ ಮುಂದಿನ ಶೋ ನಾದ್ರು ಜೊತೆಯಲ್ಲಿ ಹೋಸ್ಟ್ ಮಾಡೋಣ ಶೀತಲ್ ಸೀರಿಯಸ್ಲಿ ಶೀತಲ್ ಬಾಷಿ ಅಲ್ಲ ಬಿಡಪ್ಪ ನಾನೇ ಇದು ಈ ಅಕುಲ್ ಇನ್ನೊಂದು ಮುಖ ಇದೆ ಅದು ಹಿಂದೆಯಿಂದ ಮಾತ್ರ ನೋಡಿದ್ರೆ ಅರ್ಥ ಆಗುತ್ತೆ ಏ ಕಾಣ್ತಾ ಇಲ್ಲ ಇನ್ನೊಂದು ಮುಖ ಆ ಮುಖ ಅಲ್ಲ ಕಣಯ್ಯ ಮತ್ತೆ ತ್ಯಾಗ ಸ್ನೇಹ ಎರಡು ಮುಖಗಳು ಇನ್ ಮುಂದೆ ನೀವೇ ನನ್ನ ಪರವಾಗಿ ಕಾಮಿಡಿ ಶೋ ಅನ್ನು ನಡೆಸಬೇಕು ಅನ್ನೋದು ನನ್ನ ಆಸೆ ಹೌದಾ ಮಗ
ಆದಷ್ಟು ಬೇಗ ಇದೇ ಚಾನೆಲ್ ಸೂಪರ್ ಚಾನೆಲ್ ನಂದು ಒಂದು ಕಾರ್ಯಕ್ರಮ ಬರುತ್ತೆ ಏನಂತೀರಾ ಈ ಅಕುಲ್ ಮತ್ತೆ ಸೂಪರ್ ಬರ್ತಾ ಇದ್ದಾರೆ ಅಂತಿಂತ ಶೋ ಜೊತೆ ಬರೋಲ್ಲ ಡಿಫ್ರೆಂಟ್ ಆಗಿ ಬರ್ತೀನಿ ಇಡೀ ಕನ್ನಡ ಇಂಡಸ್ಟ್ರಿನೇ ನಿಮ್ ಮುಂದೆ ಪರಿಚಯ ಮಾಡಿಸ್ಕೊಡ್ತೀನಿ ನೀವು ಇಷ್ಟ ಪಡೋರನ್ನ ನನ್ನ ಜೊತೆ ನಿಮ್ ನೋಡ್ಬೋದು ಅಲ್ಲಿ ಕಾಮಿಡಿ ಖುಷಿ ಸಾಧನೆ ವೇದನೆ ಮನರಂಜನೆ ಎಲ್ಲವೂ ಸೇರಿ ಒಂದು ಬ್ಯೂಟಿಫುಲ್ ಎಂಟರ್ಟೈನಿಂಗ್ ಶೋ ಈ ಹೊಸ ಮನೆಗೆ ನಿಮ್ ಮುಂದೆ ತರ್ತೀನಿ ಬಿ ರೆಡಿ ಫಾರ್ ಇಟ್ ನಿರಂಜನ್ ಆಗ ನಾನು ನಿನ್ನ ನೋಡ್ಕೋತೀನಿ ಅಂಡ್ ಶೀತಲ್ ನನ್ನ ಶೋ ಅಲ್ಲಿ ಗೆಸ್ಟ್ ಆಗಿ ಕರೀತೀನಿ ಅಪರೂಪಕ್ಕೆ ಬಿಗ್ ಬಾಸ್ ಆದ್ಮೇಲೆ ಶೋಗೆ ಹೋಸ್ಟ್ ಅಂತ ಕರ್ದಿದ್ದಾರೆ ಶೋ ಮಾಡಕ್ ಬಿಟ್ಬಿಡಪ್ಪ ದಯವಿಟ್ಟು ನಿಜವಾಗ್ಲೂ ಅಖಿಲ ಕರ್ನಾಟಕ ಕಿಲ ಕಿಲ ನಗತ್ತೆ ಅಂತ ನಾನ್ ಪ್ರಾಮಿಸ್ ಮಾಡ್ತೀನಿ ಬಿಕಾಸ್ ಇಟ್ಸ್ ಅ ಬ್ರಿಲಿಯಂಟ್ ಕಾಮಿಡಿ ಶೋ ಪ್ರಾಮಿಸ್ ಮಾಡ್ತೀನಿ ಚೆನ್ನಾಗಿ ನಡೆಸ್ಕೊಡಿ ನಾನು ಪ್ರಾಮಿಸ್ ಮಾಡ್ತೀನಿ ನಿಂಗಿಂತ ಚೆನ್ನಾಗಿ ಮಾಡ್ತೀನಿ ವೆರಿ ಗುಡ್ ಐ ಲೈಕ್ ದಟ್ ಎನಿವೇಸ್ ಗುಡ್ ಲಕ್ ಗೈಸ್ ಆಲ್ ದಿ ಬೆಸ್ಟ್ ಓಕೆ ಒಂದು ಒಳ್ಳೆ ಮಾತು ಹೇಳ್ಬಿಡ್ತೀನಿ ಅಕುಲ್ ಬಗ್ಗೆ ಅಪರೂಪಕ್ಕೆ ಒಳ್ಳೊಳ್ಳೆ ಮಾತು ಹೇಳ್ತಾ ಇರ್ತೀನಿ ಅಕುಲ್ ಬಗ್ಗೆ ಬಟ್ ಅಕುಲ್ ನಮ್ಮ ಈ ಸ್ಟೇಜಿಗೆ ಬಂದು ಸ್ಟೇಜಿಗೆ ಒಂದು ಹೊಸ ಮೆರುಗು ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಜೋರಾಗಿ ಚಪ್ಪಲಿ ಅಕುಲ್ಗೆ ಜೋರಾಗಿ ಥ್ಯಾಂಕ್ ಯು ಗೈಸ್ ಥ್ಯಾಂಕ್ ಯು ಆಲ್ ದಿ ಬೆಸ್ಟ್ ಇದು ಇನ್ನು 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 ಇದೆ ಅಂಡ್ ಕಲರ್ ಸೂಪರ್ ಚಾನಲ್ ಇನ್ನೊಂದ್ಸಲ ನಾನು ಹೇಳ್ತಾ ಇದೀನಿ ವೆರಿ ಸೂನ್ ಅಕುಲ್ ಇಸ್ ಕಮಿಂಗ್ ಬ್ಯಾಕ್ ಹೌ ಸ್ವೀಟ್ ಥ್ಯಾಂಕ್ ಯು ಬಟ್ ಎನಿವೇಸ್ ಗಿವ್ ಇಟ್ ಟು ದೆಮ್ ಗಿವ್ ದೆಮ್ ಅ ಬಿಗ್ ರೌಂಡ್ ಆಫ್ ಅಪ್ಲೋಸ್ ಗೈಸ್ ಶೀತಲ್ ಅಂಡ್ ನಿರಂಜನ್ ದೇಶಪಾಂಡೆ ನಿಮ್ಮ ಕಾಮಿಡಿ ಈಗ ಶುರು ಬೈ ಮುಂಚೆ ಚಾನೆಲ್ ಅವರಿಗೆ ಒಂದು ಸ್ಪೆಷಲ್ ರಿಕ್ವೆಸ್ಟ್ ಯಾಕೆ ತರ್ಸಕ್ ಹೋದ್ರಿ ಇಬ್ರು ಬೇಡ ಹೇಳ್ತಾ ಇದೀನಲ್ಲ ಅದಕ್ಕಂತಾನೆ ಸ್ಯಾಲರಿ ತಗೊಂಡು ಇಬ್ರನ್ನ ಹೊಗಳು ಬಟ್ಟರ್ ನೆಟ್ಟಿದೀವಿ ನಾವು ಅವ್ರನ್ನ ಕರ್ಸೋಣ ಬಾ ಸರಿ ಕರ್ದು ಬಿಡಮ್ಮ ಸೊ ಈಗ 10 ಕೆಜಿ ವೈಟ್ ರೈಸ್ ಬಹುಪರಾಗ್ ಬಹುಪರಾಗ್ 3 ಬಕೆಟ್ ಸಾಂಬಾರ್ ಬಹುಕರಾಗ್ ಬಹುಪರಾಗ್ ಬಹುಪರಾಗ್ ಆ ಕಳ್ಸೋಕೆ ಪರ್ಮನೆಂಟ್ ಆಗಿ ಬರ್ತಾರೆ ಸಾಂಬಳಕ್ಕೋಸ್ಕರ ಸುಮ್ನೆ ಇರ್ತಾರೆ ಬಾಲ್ರಪ್ಪ ಬನ್ರಿ ನಮ್ಮ ಹೊಗಳು ಭಟ್ರು ಬನ್ನೇ ಇವ್ರ ಹೆಸರು ಭೂತಯ್ಯನ ಮಕ್ಕಳು ಅಂತ ಇವ್ರ ಕೆಲಸ ಏನ್ ಗೊತ್ತಾ ಕಾಮಿಡಿ ಬಿಟ್ಟು ಬೇರೆ ಮಾತುಗಳು ಜಾಸ್ತಿ ಮಾಡಿದ್ರೆ ಎತ್ಕೊಂಡು ಹೋಗಿ ಆಚೆ ಬಿಸಾಕ್ತಾರೆ ಸೊ ಪ್ರತಿಯೊಬ್ಬರಿಗೂ ಬಹುಪರ ಬಹುಪರ ಅಂತಾರೆ ಈಗ ಸದ್ಯಕ್ಕೆ ರಾಜಾದಿ ರಾಜ ಮಾರ್ತಾಂಡ ತೇಜ ಈ ನಿರಂಜನ ಸ್ವಲ್ಪ ಹೊಗಳ್ರು ಹೊಗಳ್ರು ನಿರಂಜನ್ ತಮಗೆ ತರ ಕಾಣ್ತಾ ಇದೆಯಲ್ಲ ಇದು ದುಡ್ಕೊಟ್ಟವ್ರ ನಿಮ್ಗೆ ಅವಾಗಿಂದ ಬೇರೆ ಹೊಗಳಿಗಿಗ್ಲಿ ಅಂತ ಹೇಳ್ತೇನೆ ಕರ್ಮವಾಗಿರುತ್ತೆ ನೀನು ಒದ್ ಹೆಂಗ್ಸ ನೀನು ಓಕೆ ಅಟೆನ್ಷನ್ ಕಾಲಲ್ಲಿ ಸಮಸ್ಯೆ ಇದೆ ಅವ್ರಿಗೆ ಓಕೆ ಇಟ್ಸ್ ಓಕೆ ಕಾಲ್ ಬಾರ ಎತ್ತಿಡಕ್ ಅವ್ರಿಗೆ ಇಟ್ಸ್ ಓಕೆ ಬಟ್ ಇವಾಗ ಸದ್ಯಕ್ಕೆ ಗೆಸ್ಟ್ ಬರ್ತಾ ಇದಾರೆ ಸ್ಪೆಷಲ್ ಗೆಸ್ಟ್ ಬರ್ತಾ ಇದಾರೆ ದಯವಿಟ್ಟು ಅವ್ರನ್ನ ಓಪರಾಕ್ ಮಾಡಕ್ ಅಲ್ಲಿ ಹೋಗಿ ನಿಂತ್ಕೊಳ್ರಪ್ಪ ಪ್ಲೀಸ್ ನಮ್ಮ ಮೊದಲನೇ ಮಹಾ ಜಡ್ಜ್ ದಕ್ಷ ಸಿನಿಮಾದ ಮೂಲಕ ಗಿನ್ನೆಸ್ ರೆಕಾರ್ಡ್ ಬಾಗಿಲನ್ನ ತಟ್ಟಿ ಬಂದ ಸಿರಿವಂತ ಹಿಟ್ ಮೇಲೆ ಹಿಟ್ ಕೊಟ್ಟ ಚೈತ್ರದ ಪ್ರೇಮಾಂಜಲಿಯ ಚೆಲುವ ಇವ್ರ ಅಂದ್ರೆ ಕೋತಿಗಳು ನಗ್ತವೆ ಕುರಿಗಳು ಕೂಡ ಕಿಲ ಕಿಲ ಅಂತ ನಗ್ತವೆ ಕತ್ತೆಗಳು ಕೂಡ ಕಲರವ ಮಾಡ್ತವೆ ಪ್ಲೀಸ್ ವೆಲ್ಕಮ್ ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಊಟಕ್ಕೆ ಕರೆದು ಬಿಟ್ಟು ಎಲೆ ಹಾಕ್ಬೇಕು ತಾನೆ ಹೌದು ಸರ್ ಹಾಗೆ ಕೂತ್ಕೊಂಡ್ರೆ ಊಟ ಹೆಂಗ್ ಮಾಡೋದು ಎಲೆ ತಗೊಂಬಿಟ್ರಿ ಈಗ ಬೇರೆ ಯಾವ್ದಾದ್ರು ಒಳ್ಳೆ ಹೀರೋ ಹೀರೋಯಿನ್ ಕರ್ಸಿದ್ರೆ ಗ್ಲಾಮರ್ ಆಗಿ ಹುಡುಗಿಯರ್ನ ಇಟ್ಬಿಟ್ಟು ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡಿಸ್ತೀರಾ ಕೇಳಿಸ್ಕೊಳ್ರಿ ಸುಮ್ಮನೆ ಇನ್ನು ಅಳೋ ಕಾಲ ಬಂದಿಲ್ಲ ಈಗ ಶುರು ಆಗಿದೆ ಈ ದೊಡ್ಡಣ್ಣವ್ರು ಬಂದ್ರೆ ಏನಾಡಾಕ್ತೀರಾ
ಚಿಕ್ಕವರೆಲ್ಲಾ ಜಾಣರಲ್ಲ ಅವರೆಲ್ಲ ಅಲ್ಲ ನಮಗೆ ಇವರಿಬ್ಬರು ನೋಡಿ ಕಲ್ಲು ಬಂಡೆಗಳ್ತಾರೆ ಎರಡು ಸರ್ ತಿಂಗಳಿಗೆ 45,000 ಕೊಟ್ಟು ಬೆಳ್ಸಿದೀವಿ ಸರ್ ಅಲ್ಲ ಅವ್ರನ್ನ ಯಾತಕ್ಕೆ ಬೆಳೆಸಿದ್ರೆ ಯಾರು ಗೊತ್ತು ಅಲ್ಲ ಸರ್ ನಿಮ್ಮನ್ ಕರ್ ಇವ್ರು ಏನಕ್ಕಿದ್ದಾರೆ ಈಗ ನಂಗೆ ಹೇಳಿ ಫಸ್ಟ್ ಏನಕ್ಕಿದ್ದಾರೆ ಅಲ್ಲ ಸರ್ ಏನು ಬೇಜಾರ ಇವರಿಬ್ಬರಿಗೆ ಇವರು ಇಲ್ಲಿ ಏನು ಕೆಲಸ ಅವರಿಗೆ ಅವರಿಗೆ ಯಾರಾದರೂ ಬೇಜಾರಾಗಿದ್ರೆ ಸೆಟ್ ಅಲ್ಲಿ ಅವರು ಎತ್ತಕೊಂಡು ಹೋಗ್ತಾ ಇರ್ತಾರೆ ಸರ್ ಹೌದಾ ಅಷ್ಟೇ ನನಗೆ ಬೇಜಾರಾಗಿದೆ ಈಗ ಸರ್ ಎತ್ತಕೊಳ್ಳ್ರಲ್ಲ ಸರ್ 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 ಬರಲ್ಲ ಅಂತ ಸರ್ ಅಯ್ಯಯ್ಯೋ ಫಸ್ಟ್ ಟೈಮ್ ನಾನು ಏನೋ ಗೆಸ್ಟ್ ನ ವೆಲ್ಕಮ್ ಮಾಡಣ ಅನ್ಕೊಂಡೆ ಕಣೋ ಹೋಗ್ಬಿಟ್ರು ಐ ಮೀನ್ ಸ್ಟೇಜ್ ಇಂದ ಹೋಗ್ಬಿಟ್ರು ಅರೇ ಹಿಂಗೆ ಇನ್ನೂ ಆ ನ್ಯೂಸ್ ಫಾರ್ಮೆಟ್ ಬಿಟ್ಟಿಲ್ಲ ನೀನು ಸೊ ನೀನು ಕರಿಯಾ ತರ ಕರೆದಿದ್ದೆ ಅವ್ರು ಬಂದಿರೋರು ಬಟ್ ತಲೆ ಕೆಡ್ಸ್ಕೊಬಿಡ ಈಗ ತಾನೇ ಈ ನಮ್ಮ ಫೀಲ್ಡ್ಗೆ ಬಂದಿದ್ಯಾ ಆಕ್ಚುಲಿ ಕರಿಯಕ್ಕೂ ಒಂದು ಸ್ಟೈಲ್ ಇದೆ ಅಪೂನ್ಕ ಸ್ಟೈಲ್ ನಂತರ ಕರಿತೀನಿ ಅವ್ರು ಬಂದೇ ಬರ್ತಾರೆ ನೋಡು ಅವಲ್ಲ ಸಾವಿರಾರು ಹೆಂಗಳೆಯರ ಮನ್ಮಥ 10 ವರ್ಷಗಳ ಹಿಂದೆ ಇವರು ಹೆಜ್ಜೆ ಹಾಕಿದ್ರೆ ಮೈಕಲ್ ಜಾಕ್ಸನ್ 10 ವರ್ಷಗಳ ಹಿಂದೆ ಇವರು ಜೋಕ್ ಹಾಕಿದ್ರೆ ಬಿದ್ದು ಬಿದ್ದು ನಗ್ತಾ ಇದ್ರು 10 ವರ್ಷಗಳ ಹಿಂದೆ ಆದ್ರೆ 10 ವರ್ಷಗಳ ಹಿಂದಿನ ಸ್ವರೂಪನ ಹಂಗಂಗೆ ಕಾಪಾಡ್ಕೊಂಡು ಬ್ಯೂಟಿಫುಲ್ ಆಗಿ ಬರ್ತಾ ಇದ್ರೆ ಕಲಾ ಸಾಮ್ರಾಟ್ ಅ ವೆರಿ ಅ ಯಂಗ್ ಎನರ್ಜೆಟಿಕ್ ಕೂಲ್ ಡ್ಯೂಡ್ ಓ ಯೋ ಓ ಯೇ ಓ ಯೇ ಕರಿಬೇಕಂದಲ್ಲ ಕರಿಬೇಕು ಇಲ್ಲ ಎಸ್ ಸರ್ ಅಂಡ್ ಸರ್ ನ ಕರೀತಾರೆ ಅದನ್ನ ಬೇರೆ ತರ ಓ ಯಾ ಓ ಯು ಎಸ್ ನಾರಾಯಣ್ ಸರ್ ಈ ರೇಂಜ್ ಅಲ್ಲಿ ಪ್ರವೇಶ ಮಾಡಿದ್ರೆ ಹೆಂಗೆ ಸರ್ ಶಾಪ ಹಾಕ್ಬಿಡ್ತೀನಿ ಅಷ್ಟೇ ಅಲ್ಲ ಸರ್ ಏನೋ ಇಂಟ್ರೆಸ್ಟ್ ಆಗಿ ನಡೀತಾರೋ ಮಧ್ಯ ಎಲ್ರಿ ಬಂದು ತೂರ್ತೀರಾ ನೀವು ಅಲ್ಲ ಸರ್ ಅದು ಮುಗಿದೋಯ್ತು ಸರ್ ಡ್ಯಾನ್ಸ್ ಯಾರು ನೀವು ನಾನು ನಾನೇ ಸರ್ ಯಾರು ಕರೆದ್ರು ನಿಮಗೆ ಅಲ್ಲ ನಾನು ಯಾರು ವೇದಿಕೆ ನಮ್ದು ನಾವು ಏನೋ ಮಾಡ್ಕತ್ತೇ ಸ್ವಲ್ಪ ಅಲ್ಲ ಒಂದು ಸರ್ ನಮ್ಮನ್ನು ನೀವು ಗುರ್ತ ಹಿಡಿಲಿಲ್ಲ ನಾವು ನಿಮಗೆ ಶ್ರೀಮನ್ ನಾರಾಯಣ ಅನ್ಕೊಂಡಿದ್ವಿ ನೀವು ಶ್ರೀಕೃಷ್ಣ ಪರಮಾತ್ಮ ಆಗ್ಬಿಟ್ಟಿದ್ದೀರಾ ಅಲ್ವಾ ಮತ್ತೆ ಅಲ್ಲ ಮಹಾಭಾರತಕ್ಕೆ ಶ್ರೀಕೃಷ್ಣ ಇದ್ದ ಗೋಪಿಕಾಸ್ತ್ರೀಯರ ಜೊತೆ ಇದ್ದ ಈ ಮಹಾಭಾರತಕ್ಕೆ ಎಸ್ ನಾರಾಯಣ ಸರ್ ಎಲ್ಲ ಗೋಪಿಕಾಸ್ತ್ರೀಯರ ಜೊತೆ ಏನ್ ಮಾಡ್ತಾ ಇದ್ದೀರಾ ಸರ್ ಯಾಕೆ ಸರ್ ನೀವೇ ಅರೇಂಜ್ ಮಾಡಿದ್ ಇದನ್ನ ಅಲ್ಲ ನಾನು ಕೇಳಿದ್ವ ಇದನ್ನ ಸರ್ ನೀವೇ ಕೇಳಿದ್ದು ಬು ನೀವು ಕೇಳಿದ್ವ ಏನ್ ಕೇಳಿದ್ವಿ ನಾವು ನಾನು ನೋಡಿ ಸರ್ ಡಿಸೆಂಟ್ ಆಗಿ ಒಂದು ಒಳ್ಳೆ ಆಡಕದ್ವಿ ನೀವು ಅದ್ ಬೇಡ ಅಂದ್ರಿ ಈಗ ಒಳ್ಳೆ ಫುಲ್ ಈ ತರ ಸಾಂಗ್ ಕೊಟ್ಟಿದ್ದಕ್ಕೆ ಅಲ್ಲ ಒಂದ್ ನಿಮಿಷ ಅವನೇನೋ ನೀವು ಹಾಗಂತಲ್ಲ ಸರ್ ಎಲ್ಲರಿಗೂ ಯಾಕೆ ಸುಮ್ಮನೆ ಅಂತ ಹೋಗಿಬಿಡಿ ಸರ್ ಈಗ ನಾನೇನಾದ್ರು ಡ್ಯಾನ್ಸ್ ಮಾಡ್ಕೊಂಡು ಎಂಟ್ರಿ ಕೊಟ್ರೆ ಯಾವ ಹುಡುಗಿ ನನಗೋಸ್ಕರ ನೀವು ಸೂಟ್ ಮಾಡಿ ಕರೆಕ್ಟಾಗಿ ಮಜಾ ಭಾರತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಎಲ್ಲರೂ ನಿಮ್ಮ ಹೆಣ್ಣು ಕೊಟ್ಟು ವೆಲ್ಕಮ್ ಮಾಡ್ತಾರಲ್ಲ ಸರ್ ಇವನು ಈರುಳ್ಳಿ ಕೊಟ್ಟು ವೆಲ್ಕಮ್ ಮಾಡ್ತಾ ಇದ್ದಾನೆ ಯಾಕಿರ್ಬೋದು ಕೇಳಿ ಸರ್ ಯಾಕೆ ಯಾಕೆ ಒಂದು ಸಿನಿಮಾದಲ್ಲಿ ನಾಟಿ ವೈದ್ಯರಾಗಿ ಈರುಳ್ಳಿನ ಔಷಧಿಯಾಗಿ ಕೊಟ್ಟಿದ್ದೀರಾ ಯಾವ ಸಿನಿಮಾ ಅಂತ ನಿಮಗೆ ಗೊತ್ತಿದೆ ಆ ಒಂದು ಸಿನಿಮಾನ ನಾನು ನೋಡಿ ಈ ಒಂದು ಇನ್ಸ್ಪಿರೇಷನ್ ತಗೊಂಡು ಈರುಳ್ಳಿ ತಿಂದು ತಂದು ತಗೊಂಡು ಬಂದು ನಿಮಗೆ ಕೊಡ್ತಾ ಇದ್ದೀನಿ ಕೈ ಕೊಡಿ ಫಸ್ಟ್
ಈರುಳ್ಳಿ ನೋಡ್ತಿದ್ದಂಗೆ ನನಗೆ ಏನು ಅನುಮಾನ ಬಂತು ಅಂದ್ರೆ ಏನು ನೀವು ಇದನ್ನು ಉಪಯೋಗಿಸಿದ್ರಾ ಇಲ್ವಾ ಅಂತ ನಾನು ಇದನ್ನು ಯಾಕೆ ಉಪಯೋಗಿಸಬೇಕು ಅಂತ ಅದನ್ನು ತುಂಬಾ ಸ್ಪಷ್ಟವಾಗಿ ಹೇಳಿದಿನಿ ನಿಮಗೆ ಮದುವೆ ಆಗಿಲ್ಲ ಅಲ್ವಾ ಇನ್ನೂ ಆಗಿಲ್ಲ ಈರುಳ್ಳಿ ಯಾಕೆ ನಿಮಗೆ ನನಗಲ್ಲ ಸರ್ ನಿಮಗೆ ಸರ್ ನೋ ನೋ ನೀವು ನಾನು ಇದನ್ನು ಉಪಯೋಗಿಸಿದಿನಿ ಇದನ್ನು ಬಳಸಿದಿನಿ ಅಂತಲ್ಲ ಹೇಳಿದ್ರಿ ಅಲ್ಲ ಸರ್ ಅಂದ್ರೆ ಮೂಸ್ ನೋಡಿದಿನಿ ಸರ್ ಈಗ ನೋ ನೋ ಮೂಸಕ್ಕಲ್ಲ ಅದು ಅಯ್ಯೋ ಅಯ್ಯೋ ನನ್ನ ಸಿನಿಮಾಲಿ ಹೇಳಿದಿನಿ ಮೂಸಕ್ಕೆ ಏನ್ರಿ ಸರ್ ಏನೇನು ಉಪಯೋಗ ಸರ್ ಈರುಳ್ಳಿಯಿಂದ ಅವರು ಕೇಳಿ ಹೇಳ್ತಾರೆ ಯೂಸಸ್ ಏನು ಸರ್ ಆಯ್ತು ಇಟ್ಕೊಳ್ಳಿ ನಿಮಗೆ ಉಪಯೋಗ ಬರುತ್ತೆ ಜೋಬಲಿ ಕೇಳಿ ಪ್ರತಿಯೊಬ್ಬರಿಗೂ ಉಪ್ಪು ಹುಳಿಕಾರ ಹೆಂಗ್ ಬೇಕೋ ಅದೇ ತರ ಈರುಳ್ಳಿ ಇದ್ರೆ ಬಹಳ ಒಳ್ಳೇದು ಅಂತ ಅರ್ಥ ಮಾಡ್ಕೊಂಡಿರಿ ಇವಾಗ ಸದ್ಯಕ್ಕೆ ಮಜಾ ಭಾರತದಲ್ಲಿ ನಾವು ನಿಮ್ಗೆ ಈರುಳ್ಳಿ ಕೊಟ್ಟು ಕಣ್ಣೀರ್ ಬರ್ಸಲ್ಲ ಬದಲಾಗಿ ಸಿಕ್ಕಾಪಟೆ ಮಜಾ ಸಿಕ್ಕಾಪಟೆ ತಮಾಷೆ ಸಿಕ್ಕಾಪಟೆ ಎಲ್ಲದನ್ನು ಕೊಡ್ತಾ ಇರ್ತೀವಿ ಬಟ್ ಫಸ್ಟ್ ಟೈಮ್ ಕಾಮಿಡಿ ಶೋಗೆ ಜಡ್ಜ್ ಆಗಿ ಬರ್ತಾ ಇದ್ದೀರಾ ಸರ್ ಹೇಗೆ ಅನಿಸ್ತಾರೆ ನಿಮ್ಗೆ ನನಗೆ ಮೊದಲು ಆಶ್ಚರ್ಯ ಆಯ್ತು ಆಮೇಲೆ ಅನ್ಕೊಂಡೆ ಜಡ್ಜ್ ಆಗಿ ಕೂತ್ಕೊಳ್ಬೇಕಾದ್ರೆ ಕೆಲವು ಅರ್ಹತೆಗಳು ನಮಗೆ ಇರಬೇಕು ಅಂದರೆ ತುಂಬ ಕಷ್ಟಪಟ್ಟು ಅವ್ರು ಪರ್ಫಾರ್ಮ್ ಮಾಡ್ತಾರೆ ಎಲ್ಲೋ ಒಂದು ಕಡೆ ಸಪೋಸ್ ಚೆನ್ನಾಗಿಲ್ಲ ಅಂದರೆ ನಾವು ನಮ್ಮ ಮನಸ್ಸಿಕೆಯಿಂದ ಅವ್ರ ಮನಸ್ಸಿಗೆ ನೋವು ಆಗ್ಬೋದು ಕೆಲವರು ತುಂಬ ಸಂತೋಷ ಆಗ್ಬೋದು ಅವೆರಡನ್ನು ಸಮತೋಲನದಲ್ಲಿ ಇಟ್ಕೊಂಡು ನಾವು ಕೂತ್ಕೊಂಡು ಅಲ್ಲಿ ಮಾತಾಡೋದಿದೆಯಲ್ಲ ಅದು ಭಾಳ ಮುಖ್ಯ ಹಾಗಾಗಿ ಒಂದ್ಸಲ ಸಂತೋಷನೂ ಆಗುತ್ತೆ ಒಂದ್ಸಲ ನೋವು ಆಗುತ್ತೆ ಮಜಾ ವೇದಿಕೆಯಿಂದ ಬಹಳಷ್ಟು ಜನ ರೋಗಿಗಳಿಗೆ ಔಷಧಿ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ನಾನು ಇಲ್ಲಿ ಜಡ್ಜ್ ಆಗಿ ಬಂದೆ ಸರ್ ಶೋ ಶುರು ಆಗೋಕ್ಕಿಂತ ಮುಂಚೆ ಸರ್ ಒಂದು ಆಶೀರ್ವಾದ ಮಾಡಿ ಕೃಷ್ಣ ಓಕೆ ಇನ್ಮೇಲೆ ಶೋ ಚೆನ್ನಾಗಿ ಬರುತ್ತೆ ನನ್ನ ನಂಬಿಕೆ ಇದೆ ಯಾಕಂದ್ರೆ ದೊಡ್ಡವ್ರ ಆಶೀರ್ವಾದ ಸಿಕ್ಕಿದೆ ಥ್ಯಾಂಕ್ ಯು ಸರ್ ಕಾಲಕ್ಕೆ ಬಿದ್ದಾಕ್ಷಣ ಕಾರ್ಯಕ್ರಮಗಳಲ್ಲಿ ಬದಲಾವಣೆ ಆಗಲ್ಲ ಅಂತ ಅನ್ಕೋಬೇಡಿ ಅವಾಗ ಅವಾಗ ಬಾಣಗಳು ಬರ್ತಾ ಇರುತ್ತೆ ಸರ್ ನಿಮ್ಮ ಆಸನ ಅಲ್ಲಿದೆ ಸರ್ ಥ್ಯಾಂಕ್ ಯು ವೆರಿ ಮಚ್. ಛೇ ತಗಬರ್ರಪ್ಪ ಇಲ್ಲಿ ಭೂತಯ್ಯನ ಮಕ್ಕಳ ತಗಬರ್ರಿ. ಶೀತಲ್ ಭಯ ಭಕ್ತಿಯಿಂದ ಪೂಜೆ ಮಾಡ್ಬೇಕಾದ್ರೆ ಚಪ್ಪಲಿ ತೆಗಿ ಫಸ್ಟ್. ಇಲ್ಲ ನಾನು ಪೂಜೆ ಮಾಡಿಸ್ತಾ ಇರೋದು, ನೀನ್ ಮಾಡೋಳು. ಹೋಗಮ್ಮ ಅದ್ರ ಹತ್ರ ಹೋಗಮ್ಮ. ಬಿಂದಿಗೆಗೆಲ್ಲ ನಮಸ್ಕಾರ ಮೇಡಮ್. ತಗೊಂಬಿಟ್ರಪ್ಪ ಪೂಜೆ ಪೂಜೆ ಸೋಮಾನ ಹೇಳ ತಗೊಂಬಿಟ್ರಪ್ಪ. ಮೇಡಮ್ ಈ ರೀತಿಯಾದ ಪೂಜೆ ಮಾಡತಕ್ಕಂಥ ಒಂದು ಸಂದರ್ಭದಲ್ಲಿ ಏನಂತ ಹೇಳೋಕೆ ಇಷ್ಟಪಡ್ತೀನಿ ಅಂತಂದ್ರೆ, ಈ ಒಂದು ಪೂಜೆ ಮಾಡೋದ್ರಿಂದ ನಿನಗೆ ಭವಿಷ್ಯದಲ್ಲಿ ಬಹಳ ಒಳ್ಳೆಯ ಮಕ್ಕಳಾಗಿ, ಆ ಮಕ್ಕಳಿಗೆ ಒಳ್ಳೆ ಮಕ್ಕಳಾಗಿ ಎಲ್ಲ ರೀತಿಯಾದ ಒಂದು ಒಳ್ಳೆಯ ಕಥೆಗಳು ನಿಮ್ಮ ಜೀವನದಲ್ಲಿ ನಡೀತಕ್ಕಂಥ ಎಲ್ಲ ಚಾನ್ಸಸ್ ಇದೆ. ಎಲ್ಲರೂ ಆನಂದವಾಗಿ ಕಣ್ಣೀರನ್ನ ಸುರಿಸಬೇಕು ಅಂದರೆ ಈ ರೀತಿಯಾದ ಅಖಿಲ ಕರ್ನಾಟಕದ ಪರವಾಗಿ ನಾವು ಈ ಒಂದು ಬಿಂದಿಗೆಗಳಿಗೆ ಆರತಿ ಎತ್ತಿ ಮುಂದಿನ ಜಜ್ಜನ ವೆಲ್ಕಮ್ ಮಾಡುವಂತಹ ಒಂದು ಪ್ರಕ್ರಿಯೆ ನಡೆಯಲಿದೆ. ಓಂ ನೀರಾಯಣ ಮಹ, ಓಂ ಕಣ್ಣೀರಾಯಣ ಮಹ, ಓಂ ಕಣ್ಣೀರಾಯಣ ಮಹ, ಓಂ ತವರಿಗೆ ಬಾ ತೊಟ್ಟಿಲಾಯಣ ಮಹ, ಓಂ ತವರಿಗೆ ಬಾ ತಂಗಿ ಆಯನ ಮಹ, ಓಂ ತಂಗಿ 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 ಅಣ್ಣ ತಂಗಿ ಆಯನ ಮಹ. ಓಂಪುರಂಚಮ್ಮ ಅದಕ್ಕಿಂತ ದೊಡ್ಡ ಪೂಜೆ ಬೇಕಾ? ಆ ನೋಡಮ್ಮ ಹಚ್ತಾ ಇದ್ದೀನಿ, ನೀಟಾಗಿ ಪೂಜೆ ಮಾಡ್ಬೇಕು. ಓಕೆ, ಓಂ ಶ್ರುತಿ ಆಯನ ಮಹ, ಓಂ ಕರ್ಪೂರ್ ಮುಂಬೈ ಆಯನ ಮಹ, ಓಂ ರಾಮ ಶ್ಯಾಮ ಪಾಮಾಯ ನಮಃ, ಓಂ ಆಯ ನಮಃ, ಓಂ ಆಯ ನಮಃ, ಓಂ ನಮಃ, ಓಂ ನಮಃ, ಓಂ ಶಾಂತಿ ಶಾಂತಿ ಶಾಂತಿ, ಓಂ ಮಾತಿ ಹೀಂ. ಅದನ್ನ ಹೋಗಿದ್ದು ಬಿಡಪ್ಪ, ಒಂದು ಸ್ವಲ್ಪ ಒಂದು ನಿಮಿಷ ಇಡಮ್ಮ. ಹೋಗ್ಬಿಟ್ರೆ ಕಷ್ಟ. ಕರ್ನಾಟಕದ ಜನತೆ ಮಂಗಳಾರತಿಯನ್ನು ಕೊಡ್ತಾ ಇದ್ವಿ, ಮಂಗಳಾರತಿಯನ್ನು ಕೊಡ್ತಾ ದೇವರನ್ನ ವೆಲ್ಕಮ್ ಮಾಡೋಂಥ ಸಮಯ. ದೇವ್ರು ಬರೋಕ್ಕಿಂತ ಮುಂಚೆ ಆರತಿ ಬಂದಿದೆ. ಸೊ ಅಮ್ಮ ಅಮ್ಮ ಅಯ್ಯೋ, ನನ್ನ ತವರಿನ ತೊಟ್ಟಿಲ್ದು ಅದೇ ಮುಟ್ಟು ಹೋಯ್ತಲ್ಲ. ಅಮ್ಮ ನಗ್ನಂತ ಆಡಂತ ಬಸ್ ಬಿದ್ದಿದ್ದೆ ಅಮ್ಮ. ದೇವ್ರ ದರ್ಶನ ಆಗ್ತಾ ಇದೆ ಹಾಗಾದ್ರೆ ನಮ್ಗೀಗ ಹಿರಿಯರು ಅನ್ನೋಣ ಅಂದ್ರೆ ಇವಾಗ್ಲೂ ಕೂಡ ಕರ್ಪೂರದ ಗೊಂಬೆ ತರ ಕಾಣಿಸ್ತಾರೆ, ಅಮ್ಮ ಅನ್ನೋಣ ಅಂದ್ರೆ ಪುಟ್ ಪುಟ್ ಮಗು ತರ ನಗ್ತಾರೆ. ಸೊ ಜೋಕ್ ಹೇಳಿ ಮೇಡಮ್ ಅಂತ ಹೇಳಿದ್ರೆ ಅಳಸೋದ್ರಲ್ಲಿ ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ.
ಏನಾಯ್ತು ನಿರಂಜನ್? ಎಲ್ಲರೂ ನಿಮ್ಮನ್ನ ಬೊಕ್ಕೆ ಕೊಟ್ಬಿಟ್ಟು ವೆಲ್ಕಮ್ ಮಾಡ್ತಾರೆ, ಬಟ್ ಫಸ್ಟ್ ಟೈಮು ನಾವ್ ಆ ತಪ್ಪು ಮಾಡ್ತಾ ಇಲ್ಲ. ನಿಮ್ಗೆ ಬಿಂದಿಯನ್ನ ಕೊಟ್ಟು ವೆಲ್ಕಮ್ ಮಾಡ್ತಾ ಇದೀವಿ. ಅಯ್ಯೋ, ದಯವಿಟ್ಟು ನಿಮ್ಗೆ ಒಂದ್ ಸ್ವಲ್ಪ ಓವರ್ ಅನ್ಸ್ತಾ ಇಲ್ವಾ? ಅಲ್ಲ ನೋಡಿ, ಇಲ್ಲಿ ಓವರ್ ಅಂದ್ರೆ ಬೌಲರ್ ಚೇಂಜ್ ಮಾಡೋಣ ಬಿಡಿ. ಬಟ್ ಇವಾಗ ಸದ್ಯಕ್ಕೆ ಈ ಬಿಂದಿಗೆಗೆ ಪೂಜೆ ಗೀಜೆ ಮಾಡ್ಬಿಟ್ಟು ತಗೊಂಡ್ಬಂದಿದೀವಿ. ಆರತಿ ಎತ್ಬಿಟ್ಟು ಕಾಯಿ ಹೊಡೆದು ಕರ್ಪೂರ ಹಚ್ಚಿ ಪ್ರಸಾದ ಕೊಟ್ಟು ಬಾಳೆ ಅನ್ನದಾನ ಮಾಡಿಸ್ ತಂದಿದೀವಿ ಮೇಡಮ್. ಅಂದ್ರೆ ಅತ್ತು ತುಂಬಿಸ್ಬೇಕು ಅಂತನಾ? ಇಲ್ಲ ಮೇಡಮ್, ಒಂದ್ ಕೆಲಸ ಒಂದ್ ಕೆಲಸ ಬಲ್ಗೈ ಮುಂದೆ ಇಡೀರಿ, ಎಡಗೈ ಇಡಿ, ಅದು ಬಲ್ಗಂಡ್ಗೆ, ಇದು ಎಡಗಣ್ಣಿಗೆ ತುಂಬಿಸ್ರಿ. ಕ್ರಿಸ್ತಪೂರ್ವ 1982 ಮೊದಲೆಲ್ಲ ನಿರ್ದೇಶಕರು ಕಣ್ಣೀರನ್ನ ತರಿಸೋದಕ್ಕೆ ಅಳ್ರಪ್ಪ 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 ಅಂತ ಇದ್ರು. ಆದ್ರೆ ಯಾವಾಗ ಶ್ರುತಿ ಮೇಡಮ್ ಅವರ ಸಿನಿಮಾಗಳು ಶುರು ಮಾಡಿದ್ರು ಅವತ್ತಿಂದ ಡೈರೆಕ್ಟರ್ಗಳೆಲ್ಲ ಅವರ ಭಾಷೆನೇ ಚೇಂಜ್ ಮಾಡ್ಕೊಂಬಿಟ್ಟಾರೆ. ಒಂಚೂರು ಅಳ ಸೀನ್ ಇದ್ರೆ ಶ್ರುತಿ ಬರ್ಸಪ್ಪ, ಶ್ರುತಿ ಬರ್ಸಪ್ಪ, ಏ ಕಂಡ ಶ್ರುತಿನೇ ಬರ್ತಿಲ್ಲ, ಏ ಶ್ರುತಿ ಬರ್ಸಪ್ಪ, ಏ ಎಂತ ಎಮೋಷನಲ್ ಸೀನ್ ಇದು, ಶ್ರುತಿ ಬರ್ಸ್ಕೊಳಪ್ಪ. ಏಮೋ ನಿನ್ ಗಂಡ ಹೋಗ್ಬಿಟ್ಟಣ, ಶ್ರುತಿ ಬರ್ಸ್ಕೊಳಮ್ಮ. ತುಂಬಾ ದುಃಖ ಆದಾಗ ಏನಂತೀರ ಹಂಗಾದ್ರೆ? ಕಣ್ಣಲ್ಲಿ ನೀರ್ ಬರಕ್ ಮುಂಚೆ ದುಃಖದಿಂದ ಶ್ರುತಿ ಬರ್ಸ್ಕೊಳಪ್ಪ. ಅದೇ ನಕ್ಕದಾಗ ಎಂತ ಆನಂದ ಶ್ರುತಿ ಬರ್ತಿದ್ಯೋ ಅಂತೀವಿ. ಸೊ ಕಣ್ಣೀರಿಗೆ ಪರ್ಯಾಯ ಪದವಾಗಿ ಶ್ರುತಿಯನ್ನ ಬಳಸ್ತಕ್ಕಂತ ಕಾಲ ಜಾರಿಗೆ ಬಂದಿದ್ದು 1990. ಹಾಗೆ ಇನ್ನೊಂದು ವಿಚಾರ ಇದೆ, ಅದೇನು ಅಂತಂದ್ರೆ ಶ್ರುತಿ ಬ್ರ್ಯಾಂಡ್ ಅಂತಾನೆ ನಾನು ಒಂದು ನೀರಿನ ಒಂದು ಫ್ಯಾಕ್ಟ್ರಿನ ತೆಗೆದಿದ್ದೀನಿ. ಸೊ ಕಣ್ಣೀರಿನ ಫ್ಯಾಕ್ಟ್ರಿ ಬೇಸಿಕಲಿ. ಸೊ ಅದಕ್ಕೆ ನಾನು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದೀನಿ, ಖಜಾಂಜಿಯಾಗಿ ನಮ್ಮ ಶೀರ್ದಲ್ಲಿ ಅವಳಿದ್ದಾಳೆ. ಸೊ ಈ ಒಂದು ನಿಮಿಷ ನೀನ್ ಹಿಂಗೆ ಮಾತಾಡ್ತಾ ಇದ್ರೆ ಶ್ರುತಿ ಬಂದ್ ಬರ್ಸಪ್ಪ ಶ್ರುತಿ ಬರ್ಸಪ್ಪ ಅಂತ ಏನ್ ಹೇಳ್ತಿದ್ರಲ್ಲ, ಹಂಗೆ ಇನ್ ಜನ ಮುಂದಕ್ಕೆ ಅಸಹ್ಯಕ್ಕೆಲ್ಲ ನಿನ್ ವರ್ಡ್ ಯೂಸ್ ಮಾಡ್ತಾರೆ. ನಿರಂಜನ್ ಸಾಕಪ್ಪ, ನಿರಂಜನ್ ಬರ್ತಾ ಇದೀಯ ಮಗು, ಹೋಗ್ಬಾ ಮಗು, ಅಲ್ಲೇ ಹಿಂದಕ್ಕೆ ಹೋಗ್ಬಾ ಅಂತ. ಶೀತಲ್ ಅವಾಗ್ಲೇ ಎಲ್ಲರಿಗೂ ಪೇಮೆಂಟ್ ಕೊಟ್ಟಿಯಾಳ. ಮತ್ತೆ ನಿರಂಜನ್ ನೋಡಿ, ನಿರಂಜನ್ ಮಾಡ್ಕೊಳ್ತಾ ಇದ್ದಾನೆ. ಹೋಗ್ಲಿ ಬಿಡಮ್ಮ, ನಿನ್ ಬಾಯಿಗೆ ಒಂದಷ್ಟು ನಿರಂಜನ್ ಹಾಕ, ಈಗ ಶೋನ ಶುರು ಮಾಡೋಣ. ಈಗ ಮಜಾ ಭಾರತಕ್ಕೆ ಶ್ರುತಿ ಅವರು ಬಂದಿದ್ದಾರೆ ಫಾರ್ ಅ ಚೇಂಜ್. ಇಲ್ಲಿ ಕಣ್ಣೀರ್ ಹಾಕಿಸ್ತಾ ಇಲ್ಲ, ನಕ್ಕು ನಲಿಸ್ತಾ ಇದ್ದಾರೆ ಅಲ್ವಾ ಮೇಡಮ್? ಎಸ್, ನಮಗೂ ಎಷ್ಟು ಅಂತ ಹತ್ತು ಹತ್ತು ಬೇಜಾರಾಗಿದೆ. ನಗಿಸುವಂತ ಪ್ರಯತ್ನ ಜೀವನದಲ್ಲಿ ಎರಡೇ ಸರಿ ನಾನು ಮಾಡಿದ್ದು. ಮೊದಲನೇ ಸರಿ ಆ ಪ್ರಯತ್ನ ಮಾಡಿಸಿದವರು ಕರ್ಣಕರ್ತರು ಅಲ್ಲಿದ್ದಾರೆ, ಎಸ್ ನಾರಾಯಣ್ ಸರ್ ಅವರು. ಭಾಮ ಸತ್ಯ ಭಾಮ ಅನ್ನೋ ಒಂದು ಸಿನಿಮಾದಲ್ಲಿ ನಾನು ನಗಿಸಬಲ್ಲೆ ಅಂತ ತೋರಿಸ್ಕೊಟ್ಟವರು ಮೊದಲಿಗರು. ಆಕ್ಚುಲಿ ನೀವು ಇನ್ನೊಂದ್ ಕಡೆ ನಗಿಸಿರಾ, ನೀವು ಮರ್ತಿದ್ದೀರಾ, ಬಿಗ್ ಬಾಸ್ ಅಲ್ಲಿ ತುಂಬಾ ನಗಿಸಿದೀರಾ, ನೀವು ಎಲ್ಲಾರು ನಗಿಸಿದೀರಾ, ನೀವ್ ಹತ್ತಿದ್ದೀರಾ, ನಿಮ್ಮ ನಾವು ತಿರ್ಗಾ ನಿಮಗೋಸ್ಕರ ನಾನು ಒಂದು ಗಿಫ್ಟ್ ತಂದಿದ್ದೀನಿ. ಶ್ರುತಿ ಅವರ ಆಧಾರ್ ಕಾರ್ಡ್ ಅಂದ್ರೆ ಅಲ್ಲಿ ತೋರಿಸಲ್ಲ, ಇಲ್ಲಿ ತೋರಿಸ್ತಾರೆ. ಶ್ರುತಿ ಗ್ಲಿಸರಿ ಕಂಪನಿನೇ ಶುರು ಆಗಿದೆ ನೋಡಿ. ಗ್ಲಿಸರಿನ್ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಕಣ್ಣಿಗೆಲ್ಲ ಫುಲ್ ಹಾಕೊಂಡು ಅಳ್ತಾರಲ್ಲ ಅದೇ ಇದು, ಶ್ರುತಿ ಗ್ಲಿಸರಿನ್. ನಿರಂಜನ್, ಒಂದೊಂದು ಇನ್ಫಾರ್ಮೇಶನ್ ನಿಮ್ಗೆ ಹೇಳ್ಬೇಕು ನಾನು. ಹೇಳಿ ಸರ್. ಅವಾಗಿಂದ ಎರಡು ಬಿಂದಿಗೆ ಇಟ್ಕೊಂಡು ಅವ್ರಿಗೆ ಎಷ್ಟು ಗೋಳಿಕೋತಾ ಇದ್ದೀರಾ ನೀವು? ನೋಡಿ ಸರ್, ನೀವ್ಯಾರು ನ್ಯಾಯ ಕೊಡಿಸಿ. ಅದರ ಹಿಂದೆ ಒಂದು ಸತ್ಯ ಹೇಳ್ಬೇಕು ನಿಮ್ಗೆ. ಹೇಳಿ ಸರ್. ಅವ್ರು ಕಣ್ಣೀರ್ ಹಾಕಿ ಸಿನಿಮಾ ಎಲ್ಲ ಪ್ರೊಡ್ಯೂಸರ್ ಸೂಟ್ ಕೇಸ್ ತುಂಬಾ ದುಡ್ಡು ಬಂದಿದೆ. ಸರ್, ಆಕ್ಚುಲಿ ನಿಮ್ಮನ್ನ ಕೇಳಬೇಕು ಅಂದ್ರೆ ಎರಡು ಸಿನಿಮಾ ನೀವೇ ಡೈರೆಕ್ಟ್ ಮಾಡಿದೀರಾ? ಎರಡು ಸಿನಿಮಾ ಮಾತ್ರ ಅಲ್ಲಪ್ಪ, ಅವ್ರ ಜೊತೆ 5 ಹೆಚ್ಚು ಸಿನಿಮಾ ಮಾಡಿದೀನಿ. 2 ಸಿಲ್ವರ್ ಜುಬ್ರಿ ಸಿನಿಮಾ, 3 100 ಸಿನಿಮಾ. ಪ್ರೊಡ್ಯೂಸರ್ ಕಣ್ಣೀರ್ ಹಾಕಬಾರ್ದು, ಅದು ಇಂಪಾರ್ಟೆಂಟ್. ನಾವು ಕಣ್ಣೀರ್ ಹಾಕಿದ್ರೆ ಸಮಸ್ಯೆ ಇಲ್ಲ, ಪ್ರೊಡ್ಯೂಸರ್ ಎಲ್ಲ ಖುಷಿಯಾಗಿದ್ದಾರೆ, ಅದಕ್ಕೆ ಥ್ಯಾಂಕ್ಸ್ ಹೇಳ್ಬೇಕು. ಹೌದು, ಥ್ಯಾಂಕ್ ಯು. ಅವ್ರಿಗೆ ನಾವು ಯಾವಾಗ್ಲೂ ಏನ್ ಹೇಳ್ತೀವಿ ಅಂದ್ರೆ ಅದೃಷ್ಟ ಲಕ್ಷ್ಮಿ ಅಂತ ಹೇಳ್ತೀವಿ. ಅವ್ರು ಆಕ್ಟ್ ಮಾಡಿದ್ರೆ ಪಿಕ್ಚರ್ಗಳು ಹೋಗ್ತಾ ಇತ್ತು.
ಅವರ ಕಣ್ಣಿನಿಂದ ಪ್ರೊಡ್ಯೂಸರ್ ಮನೆಯಲ್ಲಿ ಸೂಟ್ಕೇಸ್ ತುಂಬಿದೆ ಅಂತ. ನಿಮ್ಮ ಮನೆಯಲ್ಲಿ ಎಷ್ಟು ಸೂಟ್ಕೇಸ್ ಬಂತು ಸರ್? ಅವರು ನಾವು ಒಪ್ಕೋತೀವಿ. ನನ್ನ ಮೂರು ಸಿನಿಮಾ ನನ್ನ ಬ್ಯಾನರ್ ಅಲ್ಲಿ ಮಾಡಿದ್ದಾರೆ, ಮೂರು ಸೂಪರ್ ಡೂಪರ್ ಹಿಟ್. ಶ್ರುತಿ ಸಿಕ್ಕಾಗಿದೆ, ನಗೋಕೆ ನಾರಾಯಣರು ಸಿಕ್ಕಾಗಿದೆ, ಮಜಾ ಸಿಗೋದ್ರಲ್ಲಿ ಡೌಟೇ ಇಲ್ಲ ಅಂತ ಆಯ್ತು. ಯಾಕೆಂದ್ರೆ ಮಜಾ ಈಗಾಗ್ಲೇ ಬಂದ್ಬಿಟ್ಟಿದೆ, ನಿಮ್ಮ ಸಿಂಹಾಸನ ಹಾಗೆ ನಿಮ್ಮನ್ನ ವೇಟ್ ಮಾಡ್ತಾ ಇದೆ, ನಮ್ಮ ಹೃದಯಗಳನ್ನು ಕೂಡ ಅದೇ ರೀತಿ ತುಂಬಿ ಅಂತ ಹೇಳ್ತಾ ಥ್ಯಾಂಕ್ ಯು. ನಿಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ ಈಗ ಮಜಾ ಭಾರತಕ್ಕೆ ಸೆಲೆಬ್ರಿಟಿಗಳು ಬರೋ ಸಮಯ. ಬ್ಯೂಟಿಫುಲ್ ಕಾಮಿಡಿ ಶೋಗೆ ಬ್ಯೂಟಿಫುಲ್ ಮನಸ್ಸುಗಳ ತಂಡದಿಂದ ಬ್ಯೂಟಿಫುಲ್ ಶ್ರುತಿ ಹರಿಹರನ್ ಹಾಗೂ ಬ್ಯೂಟಿಫುಲ್ ಅಂಡ್ ಹ್ಯಾಂಡ್ಸಮ್ ಆಗಿರುವಂತ ನೀನಾಸಂ ಸತೀಶ್ ಅವರು ನಂದಿದ್ದಾರೆ. ಸೊ ಲೆಟ್ಸ್ ವೆಲ್ಕಮ್ ಬ್ಯೂಟಿಫುಲ್ ಮನಸ್ಸುಗಳು ತಂಡ. ಇಬ್ರಿಬ್ರು ಶ್ರುತಿ ಸೇರಿದಾರಪ್ಪ, ಹೆಸರನ್ ಬಿಟ್ರೆ ಬೇರೆ ಯಾವುದು ನನ್ನ ಪ್ರಕಾರ. ಮ್ಯಾಮ್ ಇಸ್ ಎಕ್ಸ್ಟ್ರೀಮ್ಲಿ ಸೀನಿಯರ್ ಅಂಡ್ ಇನ್ಸ್ಪಿರೇಷನ್ ಆಲ್ಸೋ. ಸೊ ಮ್ಯಾಮ್ ತುಂಬಾನೇ ಖುಷಿ ಆಗ್ತದೆ. ಎಕ್ಸ್ಟ್ರೀಮ್ಲಿ ಸೀನಿಯರ್ ಅಂದ್ರೆ ಏನರ್ಥ ಅಂದ್ರೆ ವಯಸ್ ಬಗ್ಗೆ ಅಲ್ಲ ಮ್ಯಾಮ್, ಡೋಂಟ್ ವರಿ, ನನಗೂ ವಯಸ್ಸಾಗೋಗಿದೆ. ಬಟ್ ಸತೀಶ್ ಅವರು ಆಕ್ಚುಲಿ ಗಡ್ಡ ಬಿಟ್ಕೊಂಡು ಬುದ್ಧಿಜೀವಿ ತರ ತುಂಬಾ ಚೆನ್ನಾಗಿದ್ರೆ ಯಾಕೆ ಇವಾಗ ಹೆಸರು ಚೈನ್ ಮಾಡ್ಕೊಂಡು ಕ್ಲೀನ್ ಕೃಷ್ಣಪ್ಪ ಅಂತ ಇಟ್ಕೊಂಡ್ಬಿಟ್ಟು ಫುಲ್ ಕ್ಲೀನ್ ಆಗಿಲ್ಲ, ಮೀಸೆ ಎಲ್ಲ ಫುಲ್ ಕ್ಲೀನ್ ಆಗಿ ಹಿಂಗೆಲ್ಲ ಬಿಟ್ಬಿಟ್ಟು ಏನ್ ವಿಶೇಷ ಇದು? ನೀವು ಇಷ್ಟು ಸ್ಮಾರ್ಟ್ ಆಗಿ ಕಾಣಿಸ್ತಾ ಇರೋ ಅಂತ ಗೊತ್ತಾಯ್ತು ನನಗೆ. ಈ ತರ ಡ್ರೆಸ್ ಮಾಡ್ಕೊಂಡು ನೀಟಾಗಿ ಗಡ್ಡ ಎಲ್ಲ ಕಟ್ ಮಾಡಿಸ್ಕೊಂಡು ನೀವಿದ್ಮೇಲೆ ಆಂಕರಿಂಗ್ ಸ್ಟೇಜ್ ಮೇಲೆ ನಾನು ಬರ್ತಾ ಇದೀನಲ್ಲ, ನಾನ್ ಸ್ವಲ್ಪ ಸ್ಮಾರ್ಟ್ ಆಗಿ ಕಾಣಲೇಬೇಕು ಅಂತ ನೀಟಾಗಿ ಶೇವ್ ಮಾಡಿಸ್ಕೊಂಡ್ಬಂದಿದ್ದೀನಿ. ಮಾಡ್ಕೊಂಡು ಶರ್ಟ್ ಬಟನ್ ತಕೊಂಡ್ ಬಂದಿದ್ದಾರೆ. ಹಾಟ್ ಆಗಿ ಕನ್ಸಕ್ಕೆ, ಹಾಟ್ ಆಗಿ ಕನ್ಸಕ್ಕೆ, ಬ್ಯೂಟಿಫುಲ್ ಬಟನ್ಗಳು. ಈಗ ಆಕ್ಚುಲಿ ನನಗೆ ಒಂದು ದೊಡ್ಡ ಅನುಮಾನ ಕಾಡ್ತಿದೆ. ಟೈಟಲ್ ನೋಡಿದ್ರೆ ಬ್ಯೂಟಿಫುಲ್ ಮನಸ್ಸುಗಳು ಅಂತ ಇದೆ, ಬಟ್ ನಮ್ಮ ಬಹಳ ದೊಡ್ಡ ಗೆಳೆಯ ನೀನಾಸಂ ಸತೀಶ್ ಅವ್ರ ಅಂತ ಬ್ಯೂಟಿಫುಲ್ ಮನಸ್ಸು ಇಲ್ವಲ್ಲ ಅಂತ ಅನಿಸ್ತಾ ಇದೆ. ಇವ್ರನ್ನ ಅಟ್ಟಾಡ್ಸ್ಕೊಂಡ್ಬಿಡ್ಬೇಕಾರೆ ಇಲ್ಲ, ಪ್ಲೀಸ್ ಓಡಿರಿ, ಪ್ಲೀಸ್ ಪ್ಲೀಸ್. ಏನ್ ಮಾಡೋಣ ಸರ್ ಈಗ, ಪ್ಲೀಸ್ ಸತೀಶ್, ಹಿಂಜರಿ ಬೇಡ, ಮಾತನ್ನ ಕೇಳಿ, ಸೆಂಟೆನ್ಸ್ ಕಂಪ್ಲೀಟ್ ಮಾಡ್ತೀನಿ, ಕಂಪ್ಲೀಟ್ ಮಾಡು. ಹಿಂಜರಿ ಬೇಡ, ಇವ್ರದ್ದು ಬ್ಯೂಟಿಫುಲ್ ಮನ್ಸಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರೋ ಮನ್ಸು. ಸೀರಿಯಸ್ಲಿ ಕಾಮಿಡಿಗೆ ಒದೆ ತಂತ ಹೋದ್ರೆ ನನಗೆ ಚಟ್ನಿ ಆಗ್ಬಿಡ್ತೀನಿ. ಬಟ್ ನನ್ನ ಮನಸ್ಸಿನ ಒಳಗಿನ ಅಂತರಾಳದ ಭಾವದ ಒಳಗಿರೋ ಅಂತ ಅಡಗಿರೋ ಅಂತ ಮಾತಂದ್ರೆ ಭಾವನೆ, ಭಾವನೆ, ಈ ಒಳಗಿರೋ ಭಾವನೆಯಿಂದ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನೀನಾಸಂ ಸತೀಶ್ ಅವರು ನನ್ನ ಬಹಳ ಒಳ್ಳೆ ಗೆಳೆಯರು ಅಷ್ಟೇ ಅಲ್ಲ, ನಿಜವಾಗ್ಲೂ ಬ್ಯೂಟಿಫುಲ್ ಆದ ಮನಸ್ಸಿದೆ. ಅಷ್ಟೇ ಬ್ಯೂಟಿಫುಲ್ ಆದ ಹೀರೋಯಿನ್ ಕೂಡ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹೇಳಿ, ನಿಮ್ದು ಏನಂತದ್ದು ಬ್ಯೂಟಿಫುಲ್ ಕಾಣಿಸಿದೆ ಸಿನಿಮಾಲಿ? ಯಾಕೆ ಮನ್ಸು ಬ್ಯೂಟಿಫುಲ್ ಇಲ್ವಾ? ಹಾಗಲ್ವ, ಇವ್ರಿಗೆ ಮಾತ್ರ ಬಹಳ ಬ್ಯೂಟಿಫುಲ್ ಮನ್ಸ. ನಿಮ್ದು ಸಖತ್ ಬ್ಯೂಟಿಫುಲ್ ಮನ್ಸು. ಈ ಮಹಿಳೆ ಪರವಾಗಿಲ್ಲ, ಎದ್ದು ಬಿಡ್ತಾರೆ. ಶ್ರುತಿ ಸಖತ್ ಬ್ಯೂಟಿಫುಲ್ ಮನ್ಸು ಅಂತೆ ನಿಮ್ದು. ಹಾ, ಏನದಂಗೆ ಏನದಂಗೆ? ನಾನು ಗಂಡಸರ ಬಗ್ಗೆ ಹೇಳ್ದೆ. ಏ ನಿರಂಜನ್, ನೀನು ಹೆಂಗಸರ ಬಗ್ಗೆ ಏನಾದ್ರೂ ಹೇಳಿ ಅಂತ ಬಿಟ್ಟೆ. ಪಾಪ ಸರ್, ಅವಾಗಿನ ಸ್ಟೇಜ್ ಮೇಲೆ ಗಂಡಸರ ಮೇಲೆ ಸಿಕ್ಕಾಪಟ್ಟೆ ದೌರ್ಜನ್ಯ ಆಗ್ತಾ ಇದೆ. ಮ್ಯಾಮ್ ಇದು ಇಲ್ಲಿ ಸ್ಟೇಜ್ ಅಲ್ಲಿ ಮಾತ್ರ ಅಲ್ಲ, ಇಲ್ಲಿ ಸಮಾಜದಲ್ಲಿ ಹೆಣ್ಮಕ್ಳು ತಪ್ಪು ಸಮಾಜದಲ್ಲಿ ಹೆಣ್ಮಕ್ಳು ತೊದಲ್ತಾರೆ, ಅದಕ್ಕೆ ನಾವು ಗಂಡಸರು ಸರಿ ಮಾಡ್ತೀವಿ.
ಇದ್ರಲ್ಲೇ ಗೊತ್ತಾಗುತ್ತೆ ನೋಡಿ, ನಾನು ಸತೀಶ್ ಅವರು ಎಸ್ತಾರ್ ಅಣ್ಣರು ಎಷ್ಟು ಸೈಲೆಂಟ್ ಆಗಿ ಅವರು ಮಹಿಳಾ ಪ್ರಧಾನವಾದ ಚಿತ್ರಗಳನ್ನ ಮಾಡೋದ್ರಲ್ಲಿ ಹೆಸರುವಾಸಿ ಅವ್ರನ್ನೆಲ್ಲ ಸೇರಿಸ್ಕೋಬೇಡಿ. ಗಂಡಸ್ರು ಅಂತ ನಾವೆಲ್ಲ ಇದೀವಿ ಅಂತ ಹೇಳ್ತಾ ಇದ್ದೆ. ಎಸ್ ಸುದ್ದಿ ಅವರೇ ಹೇಳಿ, ಎಲ್ಲ ಕಡೆ ಹೀಗೆ ಡ್ಯಾನ್ಸ್ ಮಾಡ್ತಿರಲ್ಲ, ಏನನ್ಸುತ್ತೆ ನಿಮ್ಗೆ? ಅದೇ ಇಷ್ಟು ಬ್ಯೂಟಿಫುಲ್ ಆಗಿ ಡ್ಯಾನ್ಸ್ ಮಾಡ್ತೀರಲ್ಲ, ಸರಿಯಾಗಿ ಪ್ರಶ್ನೆ ಕೇಳಿ ಅದಾದ್ಮೇಲೆ ಉತ್ತರ ಕೊಡ್ತೀನಿ. ಎಲ್ಲ ಕಡೆ ಇಷ್ಟು ಬ್ಯೂಟಿಫುಲ್ ಆಗಿ ಡ್ಯಾನ್ಸ್ ಮಾಡ್ತಿರಲ್ಲ, ಹೇಗ್ ಮಾಡ್ತೀರಾ, ಹೇಗ್ ಅನ್ಸುತ್ತೆ ನಿಮ್ಗೆ? ಅದು ನೀವು ಡ್ಯಾನ್ಸ್ ಮಾಡಿದಾಗ ಅವನಿಗೆ ಅನ್ಸದು, ಅವ್ನು ಹಿಂಗಾಗಿರ್ತಾನೆ. ಅಲ್ಲಿ ಎಷ್ಟು ಕೆಟ್ಟದಾಗಿ ತೋರಿಸ್ತಾ ಹಾಗೆ ಮಾಡಿದ್ರಿ ನೀವು. ಆಯ್ತು, ಕೆಟ್ಟದಾಗಿತ್ತು ನಿಮ್ಮ ಎಕ್ಸ್‌ಪ್ರೆಷನ್ ಅಂತೂ. ಅದೇನು ಕಾಲಲ್ಲ ಹಾಗೆ, ಹೆಣ್ಮಕ್ಳು ಯೂಶುವಲಿ ಹಿಂಗ್ ಹೋಗ್ಬಿಡ್ತದಲ್ಲ ಕಾಲು. ಯಾರು ಐ ಡೋಂಟ್ ನೋ ವಾಟ್ ಕೈಂಡ್ ಆಫ್ ವಿಮೆನ್ ಯು ಆರ್. ಇಲ್ಲ ಬೇಡ, ತಪ್ಪಾಯ್ತು, ನಮ್ಮ ಶೋ ಶುರು ಇದೆಯಲ್ಲ. ತಪ್ಪಾಯ್ತು, ಇದಿಷ್ಟು ನನಗೆ ಅರ್ಥ ಆಗಿದ್ದು ಒಂದೇ, ನಿಜವಾಗ್ಲೂ ಸತೀಶ್ ಅವ್ರದ್ದು ಬ್ಯೂಟಿಫುಲ್ ಮನ್ಸು ಎಷ್ಟು ಸೈಲೆಂಟ್ ಆಗಿದ್ದಾರೆ ನೋಡಿ, ಆರಾಮಾಗಿದ್ದಾರೆ ಅವರು, ಎಂತ ಬ್ಯೂಟಿಫುಲ್ ಮನ್ಸು. ಆ ಸತೀಶ್ ಮತ್ತೆ ಶ್ರುತಿ ಅವ್ರನ್ನ ಹಾರ್ಟ್ಲಿ ವೆಲ್ಕಮ್ ಮಾಡ್ಕೊಳ್ತೀನಿ. ಬ್ಯೂಟಿಫುಲ್ ಮನಸ್ಸುಗಳ ಸತೀಶ್ ಹಾಗೆ ಶ್ರುತಿ, ಪ್ಲೀಸ್ ನಮ್ಮ ಸ್ಟೇಜ್ನ ಅಲಂಕರಿಸಬೇಕು. ನಿರಂಜನ್ ಇನ್ನೇನ್ ತಡ, ಶುರು ಮಾಡೋಣ? ಬೇಡ, ಶುರು ಮಾಡೋದು ಬೇಡ, ಯಾಕೆಂದ್ರೆ ನಿನಗೆ ನೀನ್ ಹೇಳೋ ತರನೇ ಹೇಳ್ತೀನಿ. ಈ ಶೋ ಬಗ್ಗೆ ಒಂದ್ ಸ್ವಲ್ಪ ಕ್ಲಾರಿಟಿ ಕೊಡೋಣ, ಓಕೆ? ಕ್ಲಾರಿಟಿ, ಆ ಕ್ಲಾರಿಟಿ ಏನು ಅಂತ ಅಂದ್ರೆ, ಈ ಒಂದು ಶೋ ಏನಿದೆ, ದೇರ್ ವಿಲ್ ಬಿ ನೋ ವಿನ್ನರ್ ಆರ್ ಲೂಸರ್, ಅಂಡ್ ಇಲ್ಲಿ ಯಾವುದೇ ರೀತಿಯಾದ ಪಾಯಿಂಟ್ಸ್ ಗಳನ್ನ ಕೊಡಲಾಗುವುದಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ನಗೇನೇ ವಿನ್ನರ್. ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಕಾಡ್ತಾ ಇರೋ ಏಕೈಕ ಕಟ್ಟಕಡೆಯ ಕೆಟ್ಟ ಪ್ರಶ್ನೆ, ಜಡ್ಜ್ ನೀನಾ ಅವ್ರ. ಈಗ ನಮ್ಮ ಮಜಾ ಭಾರತದ ಕೋಹಿನೂರ್ಗಳಾದಂತಹ ಎಸ್ ನಾರಾಯಣ್ ಸರ್ ಹಾಗೂ ಶ್ರುತಿ ಮೇಡಮ್ನ ಕೇಳೋಣ, ಈ ಶೋ ಬಗ್ಗೆ ಅವ್ರಿಗೆ ಅನಿಸ್ತದೆ, ಅಂಡ್ ಈ ಶೋ ಇಂದ ಅವ್ರು ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ ಅನ್ನೋದನ್ನ. ಎಸ್ ಶ್ರುತಿ ಮೇಡಮ್, ನೀವು ನಗು ಅಂದ್ಬಿಟ್ರೆ ಇನ್ನೊಂದು ವಿಚಾರ ಇದೆ, ನಗೋಕೆ ಯಾರು ಇಷ್ಟಪಡಲ್ಲ ಇವತ್ತು? ಇವತ್ತಿನ ಜಂಜಾಟದಲ್ಲಿ, ಇವತ್ತಿನ ಬ್ಯುಸಿ ಲೈಫ್ನಲ್ಲಿ ನಗೋದನ್ನು ನಾವು ದುಡ್ಡು ಕೊಟ್ಟು ತಗೊಳ್ಬೇಕಾಗಿದೆ. ಅಂಥದ್ರಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ನಗು ಫ್ರೀಯಾಗಿ ಸಿಗುತ್ತೆ ಈ ಮಜಾ ಭಾರತದಿಂದ. ಅಂಥ ನೋಡುವಂಥ ಪ್ರತಿಯೊಬ್ಬ ಪ್ರೇಕ್ಷಕರ ಮನಸ್ಸಿನಲ್ಲೂ ನಗು ತರಿಸ್ಬೇಕು ಅನ್ನೋದೊಂದೇ ನಾನು ನಿರೀಕ್ಷೆ ಮಾಡ್ತಾ ಇರೋದು. ಇನ್ನೊಂದು, ಇದೊಂದು ಅದ್ಭುತವಾದಂಥ ಒಂದು ವೇದಿಕೆ ಕಲಾವಿದರಿಗೆ. ಈ ವೇದಿಕೆಯಿಂದ ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯ ಕಲಾವಿದರು ಕೊಡುಗೆಯಾಗಿ ಈ ಮಜಾ ಭಾರತ ಕೊಡಲಿ ಅನ್ನೋದೊಂದೇ ನನ್ನ ಆಶಯ. ಸೊ ನಮ್ಮ ನಗು ಇಂಡಿಯಾ ಅಂದರೆ ಮಂಡ್ಯ ಟು ಇಂಡಿಯಾ ನಮ್ಮ ನಗು ಮುಟ್ಟಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂತ ಹೇಳಿದರೆ, ಈಗ ಎಸ್ ಸರ್ ಬಿರಿಯಾನಿ ಹೋಟ್ಲ್ ಅಂತ ಬೋರ್ಡ್ ಹಾಕಿರ್ತಾರೆ, ಒಳಗೆ ನಿರೀಕ್ಷೆ ಮಾಡ್ತೀವಿ ಬಿರಿಯಾನಿ ಅಲ್ವೇ. ಮಜಾ ಭಾರತ ಅಂತ ಕಾರ್ಯಕ್ರಮ, ನಾವೇನ್ ನಿರೀಕ್ಷೆ ಮಾಡ್ತೀವಿ? ಮಜಾ ಅಷ್ಟೇ, ಮಜಾ ಸಿಕ್ಕರೆ ನಮಗೂ ಖುಷಿ ಆಗತ್ತೆ. ಈ ವೇದಿಕೆ ಮೇಲೆ ಬರ್ತಕ್ಕಂಥ ಕಲಾವಿದರಿಗೋಸ್ಕರ ಬಹಳಷ್ಟು ಜನ ಚಿತ್ರರಂಗದವರು ಟಿ ವಿ ಮುಂದೆ ಕೂತ್ಕೊಂಡಿರ್ತಾರೆ. ಅವ್ರ ಪ್ರತಿಭೆ ಒಳ್ಳೆ ರೀತಿಯಲ್ಲಿ ಇಲ್ಲ, ಅನಾವರಣ ಆಯಿತು ಅಂತ ಹೇಳಿದ್ರೆ ನೇರವಾಗಿ ಅವರಿಗೆ ಚಿತ್ರರಂಗದ ಬಾಗಿಲು ಓಪನ್ ಆಗೇ ಇರುತ್ತೆ, ಹಾಗೆ ಎಂಟ್ರಿ ಆಗ್ಬೋದು. ಶುರು ಆಗಲಿ ಮಜಾ ಭಾರತ.